ಎಲ್ರಿಗೊಂದು ಹೆಸರು ಇರುತ್ತೆ, ಆ ಹೆಸರಿಗೊಂದು ಗೊತ್ತಿರುತ್ತೆ. ಅದು ಯಾರಂತೀರಾ? ಅವರೇ ನಮ್ಮ ಈ ಅಪಾಜಿ. ಎಸ್, ಅಪಾಜಿ. ಸೊ ಬೇಸಿಕಲಿ ಈ ಗಾಡಿ ಹೆಸರು ಅಪಾಚಿ 310RR ಅಂತ. ಓಕೆ, ನಾನು ಈ ಪರ್ಟಿಕ್ಯುಲರ್ ಗಾಡಿನ ಏನಕ್ಕೆ ತೊಗೊಂಡೆ, ಇದು ಸ್ಪೆಸಿಫಿಕೇಷನ್ಸ್ ಏನು? ಸ್ಪೆಸಿಫಿಕೇಷನ್ಸ್ ನೀವು ಗೂಗಲ್ ಮಾಡಿದ್ರೆ ಸಿಕ್ಬಿಡುತ್ತೆ, ನಾನು ತುಂಬ ಜಾಸ್ತಿ ತಲೆ ತಿನ್ನೋಕ್ಕೋಗಲ್ಲ. ಸೊ ಈ ಗಾಡಿನ ನಾನು ಸೆಕೆಂಡ್ಸಲ್ಲಿ ತೊಗೊಂಡಿದ್ದು. ಸೊ ಫಸ್ಟ್ ಓನರ್ ಬಂದು 12,000 ಕಿಲೋಮೀಟ್ರ್ ಅಷ್ಟೇ ಓಡಿಸಿದ್ದು. ಸೊ ಇದು 2018 ಮಾಡಲು, ಡ್ಯೂಯಲ್ ಚಾನೆಲ್ ABS. ಓಕೆ, ಒಂದು ಸರ್ತಿ ಹೆಡ್ಲೈಟ್ ಆನ್ ಮಾಡ್ತೀನಿ, ನೋಡೋಣ ಹೆಂಗೆ ಕಾಣಿಸುತ್ತೆ ಅಂತ. ನೋಡಿ, ಕಿಲ್ಲರ್ ಲುಕ್ ಮಾತ್ರ ಹೆಂಗಿದೆ, ಕಿಲ್ಲರ್ ಲುಕ್ ಮಾತ್ರ. ಸೊ ಓಕೆ, ಇದು ಬರೀ ಗಾಡಿ ಇಂಟ್ರಡಕ್ಷನ್ ಆಯಿತು. ಆ್ಯಂಡ್ ನಾನು ಇಂಟ್ರಡಕ್ಷನ್ ಅಂತ ಬಂದರೆ, ನನ್ನ ಹೆಸರು ವಿನಯ್. ಎಲ್ಲ ಪರ್ಟಿಕ್ಯುಲರ್ ಈ ಗಾಡಿ ಏನಕ್ಕೆ ತೊಗೊಂಡೆ ಅಂದರೆ, ಸೊ ಇವಾಗ ಸ್ವಲ್ಪ ಚಚ್ಚಾಡೋಣ, ಆಮೇಲೆ ಅಡ್ವೆಂಚರ್ಗೆ ಶಿಫ್ಟ್ ಆಗೋಣ. ಬೇಸಿಕ್ಲಿ ನನಗೆಲ್ಲ ಗಾಡಿ ಎಕ್ಸ್ಪ್ಲೋರ್ ಮಾಡುವಂಥ ಹುಚ್ಚು. ನನ್ನ ಹತ್ರ ಫಸ್ಟು ಜಿಕ್ಸರ್ 160cc ಇದಿತ್ತು, ಸುಜುಕಿ ಜಿಕ್ಸರ್. ಅದಾದಮೇಲೆ ಇದೇ ನನ್ನ ಫಸ್ಟು ಏನೋ ದೊಡ್ಡ ಗಾಡಿ ಅನ್ಬೋದು. 300cc ಸೆಗ್ಮೆಂಟಲ್ಲಿ ಇದೇ ನನ್ನ ಫಸ್ಟ್ ಗಾಡಿ. ಓಕೆ, ನಾನು ಬೆಂಗಳೂರಿಂದ ತೊಗೊಂಬರ್ತಾ ಫುಲ್ ಸರ್ವಿಸ್ ಎಲ್ಲ ಮಾಡಿಸ್ಕೊಂಡು, ಸರ್ವಿಸ್ ಮಾಡಿಸಿದ್ದು ಮೋಟ್ರಾಡ್ ಹೌಸ್ ಮಂಜೂರ್ ಗ್ಯಾರೇಜ್ ಹತ್ರ. ಲೊಕೇಶನ್ಸ್ ಹಾಕಿರ್ತೀನಿ. ಆ್ಯಂಡ್ ಅಲ್ಲಿಂದ ಬರ್ತಾ ಫುಲ್ ಟಾಪ್ ಸ್ಪೀಡೆಲ್ಲ ಟೆಸ್ಟ್ ಮಾಡಿ ಆಗಿದೆ ಒಂದು ರೌಂಡು. ಅದು ನಿಮಗೆ ಇವಾಗ ತೋರಿಸಲ್ಲ, ಮುಂದೆ ತೋರಿಸ್ತೀನಿ ಬರೋ ವೀಡಿಯೋಸಲ್ಲಿ. ಓಕೆ, ಸೊ ಓಕೆ, ಈ ಗಾಡಿ ಹೆಸರು ಅಪಾಜಿ ಅಂತ ಏನಕ್ಕಿಟ್ಟೆ ಅನ್ನೋದಕ್ಕೆ 3 ರೀಸನ್ಸ್ ಇದೆ. ಆ 3 ರೀಸನ್ಸ್ ಬಂದು, ಒಂದು, ನಮ್ಮ ಸ್ಕೂಲ್ ಫ್ರೆಂಡ್ಸ್ ಗ್ಯಾಂಗಲ್ಲಿ ಯಾರು ಮಗ, ಮಚ್ಚ, ಬ್ರೋ ಅಂತ ಏನೂ ಕರೆಯೋಲ್ಲ, ಅಪ್ಪಾಜಿ ಅಂತಲೇ ಕರೆಯೋದು. ಅಪ್ಪಾಜಿ ಬಾ ಇಲ್ಲಿ, ಅಪ್ಪಾಜಿ ಹೋಗು, ಬಾ ಹೋಗೋಣ ಚಾ ಕುಡಿಯೋಕ್ಕೆ. ಸೊ ಹೀಗೆ ಅಪ್ಪಾಜಿ ಅಂತಲೇ ಕರೆಯೋದು. ಇದು ಬಿಟ್ಟು ಎರಡನೇದು, ನಾನು ನಮ್ಮ ಮನೇಲಿ ಹಿರಿ ಮಗ. ಸೊ ಹಿರಿ ಮಕ್ಕಳಿಗೆ ತಂದೆ ಜೊತೆ ಅಟ್ಯಾಚ್ಮೆಂಟ್ ಅಷ್ಟಕ್ಕಷ್ಟೇ, ಬಟ್ ಐ ಲವ್ ಮೈ ಡ್ಯಾಡ್. ಸೊ ಅದಕ್ಕೊಂದು ಅಪ್ಪಾಜಿ. ಆ್ಯಂಡ್ ಇನ್ನೊಂದು, ನಾನು ಗಾಡಿ ಹೆಸರು ಇಡಬೇಕಂದ್ರೆ ಗಾಡಿಗೆ ಅದು ಕನೆಕ್ಟ್ ಆಗಬೇಕು. ಗಾಡಿಗೆ ಏನೋ ಇಟ್ಟಿದ ತಕ್ಷಣ ಅದಕ್ಕೆ ನೀಟಾಗಿ ಕೂರಬೇಕು, ಹೆಸರನ್ನ ಕನೆಕ್ಟ್ ಆಗಬೇಕು ಗಾಡಿಗೆ. ಸೊ ವೆನ್ ಇಟ್ ಕಮ್ಸ್ ಟು ಅಪಾಚಿ 310RR, ಸೊ ಅದನ್ನೇ ಸ್ವಲ್ಪ ಮಾಡಿಫಿಕೇಷನ್ ಮಾಡಿಬಿಟ್ಟು ಅಪ್ಪಾಜಿ ಅಂತ ಇಟ್ಟಿದ್ದೀನಿ. ಗಾಡಿ ಸ್ವಲ್ಪ ಕೊಳೆಯಾಗಿದೆ, ಮನೆ ಹತ್ರ ಕನ್ಸ್ಟ್ರಕ್ಷನ್ಸ್ ಏನೋ ಮಾಡ್ತಿದ್ದಾರೆ, ಅದಕ್ಕೆ ಇರಲಿ, ವಾಶ್ ಮಾಡಿಸೋಣ ಬೇಬಿಗೆ. ಓಕೆ, ಟಯರ್ ನೋಡಿ ಆ ನಮೂನಿ ದಪ್ಪ ಇದೆ, ಮಿಶ್ಲಿನ್ ಟಯರ್ಸು. ಸರಿ, ಬನ್ನಿ ಹೋಗೋಣ. ಬನ್ನಿ ಸ್ನೇಹಿತರೇ, ಬನ್ನಿ ಬಜ್ಜಿ ಹೋಗೋಣ. ವಿಂಡ್ ನಾಯ್ಸ್ ಏನಾದರೂ ಬರ್ತಿದ್ರೆ ಅಥವಾ ಕ್ಯಾಮ್ರಾ ಆ್ಯಂಗಲ್ ಸರಿ ಇಲ್ದಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ಸರಿ ಮಾಡ್ಕೊತೀನಿ. ಓಕೆ, ಆ್ಯಂಡ್ ಸೊ ನಿಮ್ಮ ಹತ್ರ ಫ್ರ್ಯಾಂಕಾಗಿ ಹೇಳಬೇಕು ಅಂದರೆ ನನ್ನ ಹತ್ರ ಗೋಪ್ರೋ ಇಲ್ಲ. ಸೊ ಏನೋ ಜುಗಾಡು ಮಾಡಿದ್ದೀನಿ, ನೋಡೋಣ ಏನಾಗುತ್ತೆ ಏನಪ್ಪ. ಓಕೆ, ಸೊ ನಿಮ್ಗೇನು ಅನಿಸುತ್ತೆ ಹೇಳಿ, ಏನಾದ್ರು ಕರೆಕ್ಷನ್ ಮಾಡ್ಕೋಬೇಕಾ ಅಂತ. ನಾನು ಚಿಕ್ಕಲ್ಲಿರ್ಬೇಕಾದ್ರೆ ಧೂಮ್ ಫಿಲಮ್ ವಾಸ್ ಸೂಪರ್ ಹಿಟ್. ಈ ದೊಡ್ಡ ಗಾಡಿ ಇರುತ್ತೆ ಮಚ್ಚ ಹಂಗೆ ಅಂತೆಲ್ಲ ಹೇಳ್ತಿದ್ರು ನಮ್ಮ ಫ್ರೆಂಡ್ಸ್ ಎಲ್ಲ. ನಾನು ದೊಡ್ಡನಾದ್ಮೇಲೆ ಇಂಥದ್ದೊಂದು ಗಾಡಿ ಇಡ್ತೀನಿ ಅಂತ. ಸೊ ದೊಡ್ಡನಾದ್ಮೇಲೆ ಗೊತ್ತಾಯ್ತು, ಆ ದೊಡ್ಡ ಗಾಡಿ ಇಡಬೇಕಂದ್ರೆ ದೊಡ್ಡ ಅಮೌಂಟ್ ಬೇಕು ಅಂತ. ಸೊ ಹಾಗಾಗಿ ನಮ್ಮ ಕೈಗೆ ಎಟ್ಕೋಷ್ಟು ಆ ಥರದೊಂದು ಫೀಲ್ ಕೊಡೋವಂಥ ಗಾಡಿ ಇದು. ಓಕೆ, ಇದರಲ್ಲಿ ನೀವು ಟೂರಿಂಗ್ ಆದರೂ ಮಾಡಿ, ಟಾಪ್ ಸ್ಪೀಡ್ ಆದರೂ ಜಡ್ಜು, ಟ್ರ್ಯಾಕಿಗಾದರೂ ತೊಗೊಂಡೋದು, ಹಂಗಿರುವಂಥ ಸಂದರ್ಭದಲ್ಲಿ ನಾನು ಈ ಗಾಡಿನ ಚೂಸ್ ಮಾಡಿದೆ. ಆಮೇಲೆ ಹೋಗ್ತಾ ನೋಡೋಣ ಮುಂದೆ ಯಾವ ಟೈಪ್ ಬರುತ್ತೋ ಅದನ್ನೆಲ್ಲ ನೋಡಿಕೊಂಡು ಗಾಡಿ ಚೇಂಜ್ ಮಾಡಿಕೊಂಡ್ರೆ ಆಯಿತು. ಒಂದು ಫೋಟೋ ಹಾಕೊಳ್ಳೋಣ ತಮ್ಮನಿಗೆ.
ಓಕೆ, ಸೊ ಈ ಬಿಲ್ಡಿಂಗ್ ಏನಂತೀರಾ? ಈ ಬಿಲ್ಡಿಂಗ್ ಬಂದು ಇನ್ಫೋಸಿಸ್ಸು, ಹುಬ್ಳಿಲಿದೆ ಇನ್ಫೋಸಿಸ್, ನೋಡ್ಕೊಂಬಿಡಿ. ಅಲ್ಲಿದೆ ಬೋರ್ಡ್. ಹೊರಡೋಣ ಅಪ್ಪಾಜಿ. ಆಯಿತು, ಗಾಡಿಗೆ ಲೋ ಫ್ಯೂಲ್ ಬೇರೆ ಇದೆ. ಫ್ಯೂಲ್ ಹಾಕ್ಸ್ಬಿಡೋಣ. ಫ್ಯೂಲ್ ಹಾಕ್ಸ್ಬೇಕಂದ್ರೆ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು. ಅಲ್ಲಿ ಪೆಟ್ರೋಲ್ ಬಂಕ್ ಅಲ್ಲಿದೆ. ಸರಿ, ಒಂದು 2 ನಿಮಿಷ ನೋಡೋಣ. ಅಕ್ಕೋ ಗ್ರ್ಯಾಂಡ್. ಬೇಸಿಕಲಿ ನನ್ನ ವೀಡಿಯೋಸು ಸ್ವಲ್ಪ ಲೇಟಾಗಿ ಬರ್ಬೋದು, ಆದರೆ ಕಂಟೆಂಟ್ ಮಾತ್ರ ಕೊಡ್ತಿರ್ತೀನಿ. ಪ್ಲೀಸ್, ಒಂದು ಮಿಡಲ್ ಕ್ಲಾಸ್ ಹುಡುಗನ್ನ ನೀವು ಯಾವ ರೇಂಜಿಗೆ ಬೆಳೆಸ್ತೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಒಂದು ಮೋಟೋ ಬ್ಲಾಗರ್ನ ಹೆಂಗೆ ಬೆಳೆಸ್ತೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಎಲ್ಲ ನಿಮ್ಮ ಬೆರಳಲ್ಲಿದೆ ಅಪ್ಪಾಜಿ. ಸೊ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಬೀಸಾಕ್ಬಿಡಿ ನಮ್ಮ ಅಪ್ಪಾಜಿ.